ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ವೆಲ್ಕಮ್ ಬ್ಯಾಕ್ ಟು ಕುಮುದಾಸ್ ಮನೆ ಅಡಿಗೆ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಚಿಕನ್ ಪೆಪ್ಪರ್ ಡ್ರೈ ಮಾಡ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ಅತ್ಯಂತ ಕಡಿಮೆ ಸಮಯದಲ್ಲಿ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಇದಕ್ಕೆ ನಿಮಗೆ ಮಿಕ್ಸಿ ಬೇಕು ಅನ್ನೋದೇನು ಇರೋದಿಲ್ಲ. ನೀವು ಮಿಕ್ಸಿ ಬಳಸ್ತಾನೆ ನೀವು ಕರೆಕ್ಟ್ 10 ಮಿನಿಟ್ಸಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಚಿಕನ್ ಪೆಪ್ಪರ್ ಡ್ರೈನ ಹೇಗೆ ಮಾಡೋದು ಅಂತ ಬನ್ನಿ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಗ್ಯಾಸ್ ಹಚ್ಚಿ ಒಂದು ಬಾಣಲೆನ ಇಟ್ಟಿದ್ದೀನಿ. ಇವತ್ತು ನಾನು ಅಡುಗೆಗೆ ಕೊಬ್ಬರೆಣ್ಣೆ ಬಳಸ್ತಾ ಇದ್ದೀನಿ. ಕೊಬ್ಬರೆಣ್ಣೆಯಲ್ಲಿ ಮಾಡೋದ್ರಿಂದ ಈ ಚಿಕನ್ ಡ್ರೈ ತುಂಬ ಚೆನ್ನಾಗಾಗತ್ತೆ. ಸಪೋಸ್ ನಿಮ್ಮ ಹತ್ರ ಕೊಬ್ಬರೆಣ್ಣೆ ಇಲ್ಲ ಅಂದರೆ ನಿಮ್ಮ ಮನೇಲಿ ಯಾವ್ದು ಎಣ್ಣೆ ಇದೆಯೋ ನೀವು ಅದನ್ನು ಹಾಕೋಬೋದು. ಇವತ್ತು ನಾನು ಒಂದು 500 ಗ್ರಾಮಿಂದು ಚಿಕನ್ ಡ್ರೈ ಮಾಡ್ತಾ ಇದ್ದೀನಿ. ಇದನ್ನು ನಾನು ಚಿಕನನ್ನು ಮೊದಲಿಗೆನೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ತೀನಿ. ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಸಣ್ಣ ಸ್ಪೂನ್ ಅರಿಶಿಣ. ನೀಟಾಗಿ ಒಂದ್ಸಲ ಈ ರೀತಿ ಕಲಿಸ್ಕೊಂಡ್ಬಿಟ್ಟು ಸ್ವಲ್ಪನೂ ನೀರು ಹಾಕ್ತೆ ಈ ಚಿಕನನ್ನು ಎಣ್ಣೆಯಲ್ಲೇ ಬೇಯಕ್ಕೆ ಬಿಡಬೇಕು. ಚಿಕನ್ನಲ್ಲಿರೋ ನೀರಿನ ಅಂಶದಿಂದಲೇ ಈ ಚಿಕನ್ ಬೆಂದ್ಕೊಳ್ಳುತ್ತೆ. ಚಿಕನನ್ನು ಒಂದು 10 ನಿಮಿಷ ಬೇಯಿಸ್ತೀನಿ, ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ತೀನಿ. ಚಿಕನ್ನಿಗೆ ಬೇಕಾಗಿರೋ ಮಸಾಲೆನೆಲ್ಲ ಜೋಡಿಸ್ಕೊಳ್ತೀನಿ. ಚಿಕನ್ನು ಆ ಕಡೆ ಬೇಯ್ತಾ ಇದೆ, ನಾನು ಈ ಕಡೆ ಚಿಕನ್ನಿಗೆ ಬೇಕಾಗಿರೋ ಮಸಾಲೆನ ಜೋಡಿಸ್ಕೊತೀನಿ. ನಾನು ಮೊದಲಿಗೆ ಕುಟ್ಟಣಿಕೆಯಲ್ಲಿ ಒಂದು 7-8 ಹಸಿಮೆಣಸಿನಕಾಯಿ ಹಾಕ್ಕೊಂಡಿದ್ದೀನಿ. ಇದು ನಿಮ್ಮ ಖಾರಕ್ಕೆ ನೀವು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ನಾನ್ ವೆಜ್ಜಿಗೆಲ್ಲ ಚಿಕನ್ಗೆಲ್ಲ ನಾನು ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಖಾರ ಹಾಕ್ತೀನಿ. ನಿಮ್ಮ ಅನುಕೂಲಕ್ಕೆ ನೀವು ಎಷ್ಟು ಬೇಕೋ ನೀವು ಅಷ್ಟು ಖಾರ ಹಾಕೊಬೋದು. ಹಸಿಮೆಣಸಿನಕಾಯಿನ ತರಿಯಾಗಿ ಕುಟ್ಕೊಂಡಿದ್ದೀನಿ, ಅದನ್ನು ಒಂದು ಬಟ್ಲಿಗೆ ತಕ್ಕೊತೀನಿ. ಇವಾಗ ಇದೇ ಕುಟ್ಟಣಿಕೆಗೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ತರಿಯಾಗಿ ಕುಟ್ಕೋತೀನಿ. ಬೆಳ್ಳುಳ್ಳಿನೂ ತರಿಯಾಗಿ ಕುಟ್ಕೊಂಡಿದ್ದೀನಿ, ಅದನ್ನು ಒಂದು ಬಟ್ಲಿಗೆ ತಕ್ಕೋತೀನಿ. ಈಗ ಬ್ಯಾಚುಲರ್ಸ್ ಎಲ್ಲ ಮಾಡ್ಕೊಬೇಕಾದ್ರೆ ಅವರು ನಮಗೆ ಕುಟ್ಟಣಿಕೆ ಇಲ್ಲ ಅನ್ನೋರು ಅದನ್ನು ಸಣ್ಣಕ್ಕೆ ಚಾಪ್ ಮಾಡಿನೂ ಹಾಕೋಬೋದು. ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿಮೇಡ್ ಸಿಗುತ್ತಲ್ಲ, ಅದನ್ನು ಹಾಕೊಬೋದು. ಕುಟ್ಟಣಿಕೆಯಿಂದ ಮಾಡೋದ್ರಿಂದ ಸ್ವಲ್ಪ ರುಚಿ ಜಾಸ್ತಿ ಇರುತ್ತೆ. ಈಗ ಶುಂಠಿನೂ ಹಾಕ್ಕೊಂಡಿದ್ದೀನಿ. ಶುಂಠಿನೂ ಅದೇ ರೀತಿ ತರಿಯಾಗಿ ಕುಟ್ಕೊಳ್ತೀನಿ. ಶುಂಠಿನೂ ಕುಟ್ಕೊಂಡಿದ್ದೀನಿ ತರಿಯಾಗಿ, ಅದನ್ನು ಅದೇ ಬಟ್ಲಿಗೆ ತಕ್ಕೊಳ್ತೀನಿ. 10 ನಿಮಿಷ ಅಂದರೆ 10 ನಿಮಿಷ ಪೂರ್ತಿ ಹಾಗೆ ಬಿಟ್ಬಿಡ್ಬಾರ್ದು. ಒಂದ್ಸಲ ಹಿಂಗೆ ನೋಡಿಬಿಟ್ಟು ಕಲಿಸ್ಕೊಬೇಕು, ಇಲ್ಲಾಂದರೆ ಒಂದೊಂದು ಸಲ ತಳ ಹೊತ್ತ ಚಾನ್ಸಸ್ ಇರುತ್ತೆ. ಟೈಮಲ್ಲಿ ರೆಡಿ ಮಾಡ್ಕೊಂಡಿರೋ ಮಸಾಲೆನ ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನಕಾಯಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಇನ್ನೊಂದು 5 ನಿಮಿಷ ಮತ್ತೆ ಬೇಯಿಸ್ತೀನಿ. 5 ನಿಮಿಷ ಆಗಿದೆ. ಚಿಕನ್ನಿಗೆ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಅರ್ಧ ಕಪ್ಪಷ್ಟು ಅಂದರೆ ಒಂದು 60 ml ನೀರು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನೀರು ಹಾಕಿ ಇನ್ನೊಂದು 5 ನಿಮಿಷ ಬೇಯಿಸ್ತೀನಿ. ಅಷ್ಟೊತ್ತಿಗೆ ಈ ಕಡೆ ಚಿಕನ್ನಿಗೆ ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ. ನಾನು 1 ಟೇಬಲ್ ಸ್ಪೂನ್ ಅಷ್ಟು ಕೊಬ್ಬರೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ್ದು ಎಣ್ಣೆ ಇದೆಯೋ ನೀವು ಹಾಕೋಬೋದು. ಒಂದು 4-5 ಹಸಿಮೆಣಸಿನಕಾಯಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಫ್ರೈ ಆಗಿರೋದನ್ನು ಅರ್ಧನ ನಾನು ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪ ಎತ್ತಿಟ್ಕೊಂಡು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು 1 ದೊಡ್ಡ ಈರುಳ್ಳಿ ಹಾಕ್ತಾ ಇದ್ದೀನಿ. ಅದನ್ನು ತೆಳ್ಳಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ನಾನು ಹಾಕ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಾಗಿದೆ. ಇವಾಗ ಇದನ್ನು ನಾನು ರೆಡಿ ಮಾಡ್ಕೊಂಡಿರೋ ಚಿಕನ್ಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಫುಲ್ಲು ಚಿಕನ್ ಡ್ರೈ ಆಗಿರೋದ್ರಿಂದ ನೀರೇನು ಮಿಕ್ಸ್ ಮಾಡೋದು ಬೇಡ. ಒಂದು ಸಲ ಹಿಂಗೆ ನೀಟಾಗೆಲ್ಲ ಕಲಿಸ್ಕೊತೀನಿ. ಇದನ್ನು 5 ನಿಮಿಷ ಆ ರೀತಿ ಏನು ಬೇಯಿಸೋದು ಬೇಡ, ಇದೇ ರೀತಿ ಕಲಿಸ್ತಾನೆ ಇರಬೇಕು. ಇದು ಡ್ರೈ ಆಗಿರೋದ್ರಿಂದ ತಳ ಹೊತ್ತ ಚಾನ್ಸಸ್ ತುಂಬ ಇರುತ್ತೆ. ಇವಾಗ ನಾನು ಈ ಟೈಮಲ್ಲಿ ನಾನು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ತಾ ಇದ್ದೀನಿ. ನೀವು ಪೆಪ್ಪರ್ ಪೌಡ್ರ್ ಹಾಕಿದ ಮೇಲೆ ನೀವು ಚಿಕನನ್ನು ಹೀಗೆ ಕಲಿಸ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಹೊತ್ತ ಚಾನ್ಸಸ್ ಇರುತ್ತೆ. ಈಗ ಪೆಪ್ಪರ್ ಚಿಕನ್ ರೆಡಿ ಆಗಿದೆ. ಇವಾಗ ನಾನು ಕೊನೆ ಹಂತದಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊತೀನಿ.
1 ನಿಮಿಷ ಈ ಥರ ನೀಟಾಗಿ ಕಲಿಸ್ಕೊಂಡು ಇದನ್ನು ನಾನೀಗ ಸರ್ವಿಂಗ್ ಪ್ಲೇಟಿಗೆ ತೊಗೊಳ್ತೀನಿ. ನಾನು ಪೆಪ್ಪರ್ ಡ್ರೈನ ನಾನು ಸರ್ವಿಂಗ್ ಪ್ಲೇಟಿಗೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಅಲಂಕಾರ ಮಾಡೋದಕ್ಕೋಸ್ಕರ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಆವಾಗಲೇ ಸ್ವಲ್ಪ ಎತ್ತಿಟ್ಟಿದ್ನಲ್ಲ, ಅದನ್ನು ಮೆಣಸು ಮತ್ತು ಕರಿ ಲೀವ್ಸನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದೆಲ್ಲ ಗಾರ್ನಿಷಿಗೋಸ್ಕರ ಹಾಕ್ತಾಯಿದ್ದೀನಿ. ರುಚಿಯಾದ ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಈಗ ಹಸಿಮೆಣ್ಸಿನ್ಕಾಯಿ ಬೇಕು ಅನ್ನೋರು ನೀವು ಹಸಿಮೆಣ್ಸಿನ್ಕಾಯಿ ಈ ಥರ ನೆಂಚ್ಕೊಬೋದು. ತುಂಬ ಖಾರ ತಿಂತೀವಿ ನಾವು ಅಂತ ಹೇಳೋರು ನಾನು ಹೀಗೇ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಇದನ್ನು ನೀವು ಊಟಕ್ಕೆ ಸೈಡ್ ಡಿಶ್ ಥರನಾರ ಬಳಸ್ಕೊಬೋದು, ಇಲ್ಲಾಂದರೆ ಪಾರ್ಟಿಗಳಲ್ಲೆಲ್ಲ ಸ್ಟಾರ್ಟರ್ಸ್ ಥರನೂ ಬಳಸ್ಕೊಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಕುಮುದಾಸ್ ಮನೆ ಅಡಿಗೆ ರೆಸಿಪಿಗಳು ಹಾಗೂ ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಸಿ ಯು ಇನ್ ನೆಕ್ಸ್ಟ್ ರೆಸಿಪಿ. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಕುಮುದಾಸ್ ಮನೆ ಅಡಿಗೆ.